ಎಕ್ಸಾಸ್ಟ್ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಬ್ರೋ ಸಿಟಿಲಿ ಅಂತ. ಇಲ್ಲ ಸುಮ್ಮನೆ ಅವರು ಹಾಕ್ಸವ್ರೆ ನಾನು ಎಕ್ಸಾಸ್ಟ್ ಹಾಕ್ಸ್ಬೇಕು ಅನ್ನೋ ರೀಸನ್ ಹಿಡ್ಕೊಂಡೆಲ್ಲ ಹಾಕ್ಸ್ಬೇಡಿ. ನೀವು ಆಮೇಲೆ ಪೊಲೀಸ್ ಮುಂದೆ ಹೋಗ್ಬಿಟ್ಟು ಗುಯ್ ಅನ್ಸೋದು ಆ ಥರ ಎಲ್ಲ ಮಾಡಿದ್ರೆ ಆರಾಮ್ಸೆ ಹಿಡಿದ್ಬಿಟ್ಟು ಕೇಸ್ ಹಾಕ್ಬಿಟ್ಟು ಗಾಡಿ ಹೊಡಿಕೆ ಹಾಕ್ತಾರೆ. ನೋಡಿ ಈಗ ಸೆಕೆಂಡ್ ಗೇರು, ಥರ್ಡ್ ಗೇರು, ಸೌಂಡೇ ಬರ್ತಾರಲ್ಲ ಗಾಡಿದು. ಕೇಳಬೇಕು ನನ್ನ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಯಾವುದೋ ಹುಡುಗಿ ವಾಯ್ಸ್ ಬಂತಲ್ಲ, ಇಬ್ರು ಫ್ರೆಂಡ್ ಬ್ರೋ, ಕಾಲೇಜ್ ಫ್ರೆಂಡು. ನಮಸ್ಕಾರ ಎಲ್ರಿಗೂ ಇನ್ನೊಂದು ಹೊಸ ವಿಡಿಯೋಗೆ ವೆಲ್ಕಮ್. ಸೊ ಟೈಮ್ ಬಂದು ಇವಾಗ 4:15. ಇವಾಗ ಹಂಗೆ ಅಭಿಷೇಕ್ ಬ್ರೋ ಮನೆ ಹತ್ರ ಹೋಗ್ತಾ ಇದ್ದೆ ನಮ್ಮ ಫ್ರೆಂಡ್ ಪಿ ಜಿಯಿಂದ. ಸೊ ಇವತ್ತು ಟೈಟಲ್ ತಮ್ಮನೆಲ್ಲ ನೋಡ್ಕೊಂಡು ಏನಿದು ಎಕ್ಸಾಸ್ಟ್ ಮ್ಯಾನೇಜ್ ಮಾಡೋದು ಹಂಗೆ ಹಿಂಗೆ ಅಂತ ಅಂದ್ಕೊಂಡಿರ್ತಾರೆ. ಹೇಳ್ತೀನಿ ತಡ್ರಿ ಏನೋ ಅಂತ ಕಾನ್ಸೆಪ್ಟು. ನಮ್ಮ ಕಾಲೇಜ್ CMR ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ನಮ್ಮ ಕಾಲೇಜ್ ಪ್ರಿನ್ಸಿಪಲ್ ಹತ್ರ ಮಾತಾಡಿ ಪ್ರಮೋಷನ್ ಇಸ್ಕೋಬೇಕು. ಸೊ ಏನು ಕಾನ್ಸೆಪ್ಟ್ ಅಂದರೆ ಸುಮಾರು ಜನ ಅಂದರೆ ಮೆಜಾರಿಟಿ ಮೆಸೇಜ್ ಇನ್ಸ್ಟಾದಲ್ಲಿ ಯೂಟ್ಯೂಬ್ ಕಮೆಂಟ್ಸಲ್ಲಿ ನೋಡಿರೋದು ಎಕ್ಸಾಸ್ಟ್ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಬ್ರೋ ಸಿಟಿಲಿ ಅಂತ. ಸೊ ಅದಕ್ಕೆ ನನ್ನ ಪಾಯಿಂಟ್ ಆಫ್ ವ್ಯೂಯಿಂದ ನನ್ನ ಒಪಿನಿಯನ್ ಹೇಳಬೇಕಿತ್ತು. ಸೊ ಸುಮಾರು ಜನ ಇನ್ಸ್ಪೈರ್ ಆಗಿ ಎಕ್ಸಾಸ್ಟ್ ಹಾಕ್ಸಿರೋರು ಇದ್ದೀರಾ, ಸುಮಾರು ಜನ ನಿಮಗಿಷ್ಟ ಆಗಿ ಎಕ್ಸಾಸ್ಟ್ ಹಾಕ್ಸಿರೋರು ಇದ್ದೀರಾ. ಸೊ ಇನ್ಸ್ಪೈರ್ ಆಗಿ ಎಕ್ಸಾಸ್ಟ್ ಹಾಕ್ಸೋಕ್ಕಿಂತ ನಿಮಗೆ ಎಕ್ಸಾಸ್ಟ್ ಹಾಕ್ಸಿದ್ರೆ ಖುಷಿ ಸಿಗುತ್ತೆ ಅನ್ನೋದಾರು ಹಾಕ್ಸಿ. ಇಲ್ಲ ಸುಮ್ಮನೆ ಅವರು ಹಾಕ್ಸವ್ರೆ ನಾನು ಎಕ್ಸಾಸ್ಟ್ ಹಾಕ್ಸ್ಬೇಕು ಅನ್ನೋ ರೀಸನ್ ಹಿಡ್ಕೊಂಡೆಲ್ಲ ಹಾಕ್ಸ್ಬೇಡಿ. ಏನು ಸುಮ್ಮನೆ ಒಂದು 5,000 6,000 ಫ್ರೀಯಾಗಿ ಎಕ್ಸ್ಟ್ರಾ ಏನಾದ್ರು ಉಳಿತೈತೆ ಅಂದರೆ ನಮ್ಮ ಅಕೌಂಟಿಗೆ ಹಾಕಿ, ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ಸುಮ್ಮನೆ ಹಾಕ್ಸ್ಬೇಡಿ. ನಿಮಗೆ ಪರ್ಟಿಕ್ಯುಲರ್ ರೀಸನ್ನು ಹಂಗೆ ಹಿಂಗೆ. ಸೊ ಸುಮಾರು ಜನ ಪಿಕಪ್ಗೋಸ್ಕರ ಹಾಕ್ಸ್ತಾರೆ, ಇನ್ನು ಸುಮಾರು ಜನ ಅವ್ರು ಖುಷಿಗೋಸ್ಕರ ಹಾಕ್ಸ್ತಾರೆ. ನಾನು ಖುಷಿಗೋಸ್ಕರ ಹಾಕ್ಸ್ಕೊಂಡಿದ್ದೆ ಎಕ್ಸಾಸ್ಟು. ಆಮೇಲೆ ಇನ್ನೊಂದು ವಿಷಯ ಏನಂದರೆ ನಮ್ಮದು ವೀಡಿಯೋದಲ್ಲಿ ವಿಂಡ್ ನಾಯ್ಸ್ನ ಸ್ವಲ್ಪ ಅವಾಯ್ಡ್ ಮಾಡುತ್ತೆ ಇಂಡೈರೆಕ್ಟಾಗಿ. ಅಂದರೆ ವಿಂಡ್ ನಾಯ್ಸ್ ಸೌಂಡ್ಗಿಂತ ಸ್ವಲ್ಪ ಎಕ್ಸಾಸ್ಟ್ ಸೌಂಡು ರೆಕಾರ್ಡ್ ಆಗುತ್ತೆ, ಅದು ಒಂದು ರೀಸನ್ನೇ. ಸೊ ಈ ಥರ ರೀಸನ್ಸ್ ಇಟ್ಕೊಂಡು ಹಾಕ್ಕೊಂಡಿದ್ದು. ಸೊ ನೀವು ಈಗ ಹಾಕ್ಸಿದ ಮೇಲೆ ಮ್ಯಾನೇಜ್ ಮಾಡೋದು ಹೆಂಗೆ ಸಿಟಿಲಿ ಅಂದರೆ ಬೆಸ್ಟು ಅಂದರೆ DB ಕಿಲ್ಲರ್ ಸಿಗೋಂಥ ಎಕ್ಸಾಸ್ಟ್ಗಳು, ಈ ಅಕ್ರಾ ಪ್ರೋವಿಕಸ್ ಎಲ್ಲಾದರೂ DB ಕಿಲ್ಲರ್ ಸಿಗುತ್ತೆ ಅಂಥವು ಹಾಕ್ಸಿದ್ಮೇಲೆ ನಿಮಗೆ ಫುಲ್ಲು ಹೆವಿ ಸೌಂಡ್ ಬೇಕು ನಿಮ್ಮ ಗಾಡಿ ಅಂದರೆ DB ಕಿಲ್ಲರ್ ತೆಗೀರಿ ಸಿಟಿ ಹೊರಗಡೆ ಹೋದಾಗೆಲ್ಲ, ಇಲ್ಲಿ ಸಿಟಿ ಲಿಮಿಟ್ಸಿಂದ ಹೊರಗಡೆ. ಸೊ ಆವಾಗ ನಿಮಗೆ ಸೌಂಡ್ ಫೀಲು ಸಿಗುತ್ತೆ, ಆರಾಮ್ಸೆ ಸೌಂಡ್ ಒಳಗೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನೀವು ಅದೇ ಥರ ಹೋಗ್ತಾ ಇದ್ದರೆ ಒಂದು 1 hour 1.5 hour ಅಷ್ಟೇ ಮ್ಯಾಕ್ಸ್ ಟು ಮ್ಯಾಕ್ಸ್ DB ಕಿಲ್ಲರ್ ತೆಗ್ದೆ. ಅದಾದಮೇಲೆ ಫುಲ್ ಕಿವಿ ಗುಯ್ ಅಂತ ಇರುತ್ತೆ ಸೌಂಡಿಗೆ. ಸೊ ಆಮೇಲೆ ನೀವು ಮತ್ತೆ DB ಕಿಲ್ಲರ್ ಹಾಕ್ತೀರಾ, ಇಲ್ಲ ಏರ್ಬಡ್ಸ್ ಇಟ್ಕೊಂಡು ಓಡಿಸ್ಬೇಕಾಗುತ್ತೆ ಅಷ್ಟೇ. ಸೊ ಇಲ್ಲ ನನಗೆ ಎಕ್ಸಾಸ್ಟು ಜಸ್ಟು ಪಿಕಪ್ಪಿಗೋಸ್ಕರ ಬೇಕು ಅನ್ನೋರು, ನಂದು ಒಂದು ಪರ್ಸೆಪ್ಷನಲ್ಲಿ ಪಿಕಪ್ ಬೇಕಿತ್ತು. ಸೊ ಆ ಥರ ಇರೋರಾದರೆ ಆರಾಮ್ಸೆ ಹಾಕ್ಸಿದ್ಮೇಲೆ DB ಕಿಲ್ಲರ್ ಎಲ್ಲ ತೆಗಿಯೋಕೆ ಹೋಗ್ಬೇಡಿ. DB ಕಿಲ್ಲರ್ ಇದ್ರೇ ಗಾಡಿ ಪಿಕಪ್ಪು. DB ಕಿಲ್ಲರ್ ತೆಗೆದ್ರೆ ನಿಮಗೆ ಸೌಂಡು ಪಿಕಪ್ ಅನಿಸುತ್ತೆ, ಬಟ್ ಅಷ್ಟು ಪಿಕಪ್ ಇರೋಲ್ಲ DB ಕಿಲ್ಲರ್ ತೆಗೆದ ಮೇಲೆ. DB ಕಿಲ್ಲರ್ ಇದ್ದರೆ ಬ್ಯಾಕ್ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, ಅವಾಗ ಆರಾಮ್ಸೆ ಗಾಡಿ ಪುಷ್ ಆಗುತ್ತೆ. ಸೊ ಬೆಸ್ಟ್ DB ಕಿಲ್ಲರ್. ಹಂಗೆ ಏರ್ ಫಿಲ್ಟರು, ಒಂದು K&M ಪರ್ಫಾರ್ಮೆನ್ಸ್ ಫಿಲ್ಟರು, ಯಾವುದಾದ್ರೂ ದುಡ್ಡಿದ್ರೆ BMC ಫಿಲ್ಟ್ರು. K&M ಪರ್ಫಾರ್ಮೆನ್ಸ್ ಫಿಲ್ಟರ್ ಸಾಕು, 3,000 ಸಮಥಿಂಗ್ ಏನಾಗುತ್ತೆ, ಅದೇ ಬೇಜಾನಾಗುತ್ತೆ. ಸೊ ಇವೆರಡು ಹಾಕ್ಸಿದ್ರೆ ನೋಡಿ ಒಳ್ಳೆ ಪಿಕಪ್ ಪಕ್ಕಾ ಇನ್ಕ್ರೀಸ್ ಆಗುತ್ತೆ. ಸೊ ನಾನು ಅಭಿಬ್ರೋ ಜೊತೆ ಇತ್ತೀಚೆಗೆ ಒಂದು 2 weeks ಬ್ಯಾಕ್ ಅದೇ ಮೋಟರ್ ಪ್ರಾಬ್ಲಮ್ಸ್ ಅಂತ ಮಾಡಿದ್ನಲ್ಲ, ಅವತ್ತು ರೆಕಾರ್ಡ್ ಮಾಡ್ತಾ ಇರಲಿಲ್ಲ. ಬಟ್ ಸ್ಟಿಲ್ ಹಂಗೆ ಫುಲ್ಲು ಹೆವಿ ಹೈವೇ ಚಚ್ಚಾಡ್ಕೊಂಡು ಬರ್ತಿದ್ವಲ್ಲ, ಅವಾಗ ಆರಾಮ್ಸೆ ನಾನು ಫಸ್ಟ್ ಟೈಮ್ 157 ಎಷ್ಟು ಟೈಮ್ ತಗೊಳ್ಳೋದು ಸಕ್ಕಲ್ದ ಎಳ್ದಾಗ್ತಗೋರು ಸೀರಿಯಸ್ಲಿ. ಸೊ ಅವಾಗ ಅಂದ್ಕೊಂಡೆ DB ಕಿಲ್ಲರ್ ಇದ್ದಾಗಲೇ ಗಾಡಿ ನುಗ್ಗೋದು. DB ಕಿಲ್ಲರ್ ಇಲ್ಲ ಅಂದರೆ ಸುಮ್ಮನೆ ಸೌಂಡು, ಆದರೆ ಗಾಡಿ ಅಷ್ಟು ನುಗ್ಗಲ್ಲ. ಇವಾಗ ಸಿಟಿಲಿ ಹೆಂಗೆ ಮ್ಯಾನೇಜ್ ಮಾಡೋದು ಸಿಂಪಲ್, ಲೋವರ್ RPMs ಮೇಂಟೈನ್ ಮಾಡಿ ಸಾಕು. ನೀವು ಅಂದರೆ ಲೋವರ್ RPMs ನಿಧಾನಕ್ಕೆ ಹೋಗಬೇಕು ಅಂತ ಏನಿಲ್ಲ, ನೀವು 60 ಹೋಗಿ, 5ನೇ ಗೇರಲ್ಲ 6ನೇ ಗೇರಲ್ಲ, ಸೌಂಡ್ ಬರಲ್ಲ ಅಷ್ಟು ಗಾಡಿ DB ಕಿಲ್ಲರ್ ಇದೆ. ನೀವು ಆಮೇಲೆ ಪೊಲೀಸ್ ಮುಂದೆ ಹೋಗ್ಬಿಟ್ಟು ಗುಯ್ ಅನ್ಸೋದು ಆ ಥರ ಎಲ್ಲ ಮಾಡಿದ್ರೆ ಆರಾಮ್ಸೆ ಹಿಡಿದ್ಬಿಟ್ಟು ಕೇಸ್ ಹಾಕ್ಬಿಟ್ಟು ಗಾಡಿ ಹೊಡಿಕೆ ಹಾಕ್ತಾರೆ, ಸೀಸ್ ಮಾಡ್ತಾರೆ. ಟೈಗರ್ ಮೈ ಫೇವ್ರೆಟ್, ಇದೇ ಫೇವ್ರೆಟ್ ಗಾಡಿ ಅಡ್ವೆಂಚರ್ ಕ್ಯಾಟಗರಿಲಿ. ಅದು ಎಸ್ಪೆಷಲಿ ಅದೇ ಮಾಡಲು ಟ್ರೈಮ್ ಟೈಗರ್ 800 XCX. ಅಯ್ಯೋ ಈ ಕುಂದನಹಳ್ಳಿ ಇದು ಯಾವಾಗ ಮುಗಿಸ್ತಾರೋ ಈ ಅಂಡರ್ ಬ್ರಿಡ್ಜ್ ಫಾಸ. ಸೊ ಅದೇ ಸುಮಾರು ಜನ ಕೇಳ್ತಿದೆ ಅದೇ ಪೊಲೀಸ್ ಹೆಂಗೆ ಮ್ಯಾನೇಜ್ ಮಾಡೋದು ಅಂತ. ಅವ್ರು ಏನು ನಿಮ್ಗೆ ಬಂದು ಹಿಡಿಯಲ್ಲಪ್ಪ, ನೀವೇನು ಯಾವ ಕ್ರೈಮು ಮಾಡಿಲ್ಲ. ಬಟ್ ಏನಂದರೆ ಸುಮ್ಮನೆ ರೈಸ್ ಮಾಡ್ಕೊಂಡೆಲ್ಲ ಸಿಟಿಯೆಲ್ಲ ಓಡ್ಸೋಕೆ ಹೋಗ್ಬೇಡಿ, ಆರಾಮ್ ನಿಧಾನಕ್ಕೆ ಹೋಗಿ ಸಿಟಿ ಒಳಗಡೆ ಏನೂ ಸಿಗೋಲ್ಲ ರೈಸ್ ಮಾಡ್ಕೊಂಡು ಓಡಿಸಿದ್ರೆ.
ಈಗ ನಾವು ಹೋಯ್ತಲ್ವ ಈ ಸೆಕೆಂಡ್ ಗೇರಲ್ಲಿ ಹೋಯ್ತಾ ಇದ್ದೀವಿ ಅಂದರೆ ಟ್ರಾಫಿಕಲ್ಲಿ ಹೋಗೋಕ್ಕಾಗಲ್ಲ. ಬಟ್ ಸ್ಟಿಲ್ಲು ಇವಾಗಲೇ ಗುಯ್ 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 ಅನ್ಸ್ಕೊಂಡು ಹೋದರೆ ಇಲ್ಲಿ ಓಡಿಸ್ಕೊಂಡು ಬರ್ತಾರೆ ಎಲ್ಲಿದ್ರು ಆರಾಮ್ಸೆ. ನೋಡಿ ಈಗ ಸೆಕೆಂಡ್ ಗೇರು, ಥರ್ಡ್ ಗೇರು, ಸೌಂಡೇ ಬರ್ತಾ ಇರಲ್ಲ ಗಾಡಿದು. 6000 ಒಳಗಡೆ, 4th, 5th, 6th. ನೋಡಪ್ಪ 70-80 ಹೋಗ್ಬೋದು, ಸೌಂಡ್ ಬರಲ್ಲ ಅವಾಗಷ್ಟು. ಅಂದರೆ 6 ಗೇರ್ಲಿ ಇರಬೇಕು, ಲೋವರ್ RPMs ಇರಬೇಕು. ಹಿಂಗೆ ಹೋದರೆ ಯಾರು ಹಿಡಿತಾರೆ, ಯಾರು ಹಿಡಿಯಲ್ಲ. ಸೊ ನೀವು ಕಮ್ಮಿ ಸ್ಪೀಡಲ್ಲಿ ಹೋಗ್ತಿದ್ದೀರಾ, ಆ ಲೋವರ್ RPMs ಮೇಂಟೈನ್ ಮಾಡ್ತಾಯಿದ್ದೀರಾ ಅಂದ್ಕೊಂಡು ನೀವೇ ಅವ್ರ ಪಕ್ಕಕ್ಕೆ ಹೋಗೋದಲ್ಲ. ಸ್ವಲ್ಪ ದೂರದಾಗ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ನೀಟಾಗಿ ಓಡಿಸಿ, ಆರಾಮ್ಸೆ ಮ್ಯಾನೇಜ್ ಆಗುತ್ತೆ, ಹಂಗೇನಿಲ್ಲ. ಈವನ್ ನಾನು ಸಿಟಿ ಒಳಗಡೆ ಎಷ್ಟು ಸಲ ಓಡಾಡಿದ್ದೀನಿ, ಅದು ಇದು ಒಂದು JC ರೋಡ್ ಮೆಜೆಸ್ಟಿಕ್ ಎಕ್ಸಾಸ್ಟ್ ಇಟ್ಕೊಂಡೆ ಈಗ ಒಂದು 2 ತಿಂಗಳಿಂದ. ಬಟ್ ಯಾರೂ ಹಂಗೆ ಹಿಡ್ದಿಲ್ಲ, ಯಾಕಂದರೆ ಆ ಥರ ಹುಚ್ಚು ಥರ ಎಲ್ಲ ಓಡ್ಸೋಕೆ ಹೋಗಿಲ್ಲ ಸಿಟಿ ಒಳಗಡೆ ಎಲ್ಲ. ಆರಾಮ್ಸೆ ನಮಗೆ ಏನಾದ್ರು ಕೆಲಸ ಇತ್ತು, ಅರ್ಜೆಂಟ್ ಇತ್ತು, ಆವಾಗ ಸ್ವಲ್ಪ ಬೇಗನೆ ಹೋಗಿದ್ದೀವಿ, ಇಲ್ಲ ಅನ್ನಲ್ಲ. ಬಟ್ ಏನಿಲ್ಲ ಅಂದರೆ ಆರಾಮ್ ನಿಧಾನಕ್ಕೆ ಹೋಗಿದ್ದೀವಿ. ಆಮೇಲೆ ಇನ್ನೊಂದು ಮೇಜರ್ ಆಸ್ಕಿಡ್ ಕ್ವಶನ್ಸು ಮೈಲೇಜ್ ಡ್ರಾಪ್ ಎಷ್ಟಾಗುತ್ತೆ ಅಂತ. ಹಾಗೇ ಆಗುತ್ತೆ ಮೈಲೇಜ್ ಡ್ರಾಪು, ಯಾಕಂದರೆ ನಿಮಗೆ ಸಿಂಗಲ್ ಸಿಲಿಂಡರ್ ಬೈಕ್ಗಳಿಗೆಲ್ಲ ಕಂಪ್ನಿಯವ್ರು ಯಾರು ಸಜೆಸ್ಟ್ ಮಾಡಲ್ಲ ಇದೇ ಎಕ್ಸಾಸ್ಟ್ ಹಾಕ್ಸಿ ನಿಮಗೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ. ಇದು ನೀವು ಹಾಕ್ಸ್ಕೊಂಡಿರೋದಷ್ಟೇ ನಿಮ್ಮಿದಕ್ಕೋಸ್ಕರ. ಬಟ್ ಏನೂ ಎಫೆಕ್ಟ್ ಆಗೋಲ್ಲ, ಬಟ್ ಸ್ಟಿಲ್ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ. ಏನೋ ಎಫೆಕ್ಟ್ ಅಂದರೆ ಇಂಜಿನಿಗೆ ಅದು ಇದರಿಂದ ಏನೋ ಪ್ರಾಬ್ಲಮ್ ಆಗುತ್ತೆ ಅಂತ ಕೇಳ್ತಿರಲ್ಲ, ಏನೂ ಆಗೋಲ್ಲ. ಬಟ್ ಮೈಲೇಜ್ ಡ್ರಾಪ್ ಆಗೇ ಆಗುತ್ತೆ. ಮಿನಿಮಮ್ ಅಂದರೆ ಒಂದು 3 ರಿಂದ 5 ಆಗೇ ಆಗುತ್ತಪ್ಪ, ನೀವು ಓಡಿಸೋದ್ರ ಮೇಲೆ ಡಿಪೆಂಡು. ಆಮೇಲೆ ಎಕ್ಸಾಸ್ಟ್ ಹಾಕ್ಸಿದ ಮೇಲೆ ಸೌಂಡ್ ಜಾಸ್ತಿ ಬರ್ತಾ ಇರುತ್ತಾ, ನಿಮಗೆ ಒಂಥರ ಖುಷಿ ಜಾಸ್ತಿ ಸಿಗುತ್ತೆ. ಸ್ವಲ್ಪ DBK ತೆಗೆದ್ಮೇಲೆ ಒಂದು ಸ್ವಲ್ಪ ರೇವ್ ಮಾಡೋ ಥರದ್ದು, ಅವಾಗ ಜಾಸ್ತಿ ರೇವ್ ಮಾಡ್ತಾನೆ ಇರ್ತೀರ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಸೊ ಅವಾಗಂತೂ ನಾರ್ಮಲಾಗಿ ಡ್ರಾಪ್ ಹಾಕಿಂದ ಇನ್ನೊಂಚೂರು ಜಾಸ್ತಿ ಆಗುತ್ತೆ ಅಷ್ಟೇ. ನಂದೊಂದು 44-45 ಹತ್ರ ಇತ್ತು, 43 ರಿಂದ 45 ಹತ್ರ ಇತ್ತು ಮೈಲೇಜ್ ಮುಂಚೆ, ಎಕ್ಸಾಸ್ಟ್ ಹಾಕ್ಸೋಕ್ಕಿಂತ ಮುಂಚೆ. ಎಕ್ಸಾಸ್ಟ್ ಹಾಕ್ಸಿದ ಮೇಲೆ ಒಂದು 38 ರಿಂದ 40ಗೆ ಬಂದೈತೆ. ಸೊ ಸ್ಟಿಲ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಖುಷಿ ಅಷ್ಟೇ. ಅಯ್ಯೋ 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 ಏನು ಆಟಾಡ್ತವ್ರು ಇಲ್ಲಿ. ಓಕೆ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಮೈಕ್ ಸೆಟಪ್ ರೆಡಿ ಆದಮೇಲೆ. ಇದೊಂದು ಗೋಲ್ಡು KGF ಅಂತ ತಂದಿದ್ದೀವಿ, ಇವಾಗ ತಿನ್ನೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಎಂಥದ್ದು ಇಲ್ಲ, ಇಲ್ಲಿ ಮೈಕು ವಿಂಡೋಸ್ ಬರ್ತೈತಲ್ಲ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಸದ್ಯಕ್ಕೆ ಒಂದು ವೀಕ್ 2 ವೀಕ್ಸ್ ಮ್ಯಾನೇಜ್ ಮಾಡೋ ಥರ ಈ ಕಟ್ಟಿಂಗ್ ಮಾಡಿ ಹಾಕ್ತಾಯಿದ್ದೀವಿ. ನಮ್ಮ ಯೂಸ್ ಮಾಡೋರಂತೆ ನಮ್ಮ ಬ್ರೋ, ನಮ್ಮ 350 ಅವರು ಹೇಳಿದ್ದು ಇದೇ ಥರ ಐಡಿಯಾ. ನಮ್ಮ ಅಭಿಬ್ರೋನು ಇದೇ ಥರ ಮಾಡಿ ಇದೇ ಥರ. ಎಷ್ಟು 8,000 ಉಳಿಸ್ತಾ ಇದ್ದೀನಿ. ಅಭಿಬ್ರೋನು ನಾನು ಹಂಗೆಲ್ಲ ಮಾಡಿದ್ದು, ಪರವಾಗಿಲ್ಲ, ಒಂದು ರೇಂಜಿಗೆ ಮೇಂಟೈನ್ ಆಯ್ತದೆ. ಬಟ್ ಹೆವಿ ಸ್ಪೀಡ್ ಆಗೋದ್ರೆ ಬಂದೇ ಬರ್ತದೆ, ಯಾಕೆಂದರೆ ಅದು ಲೋಕಲ್ ಅಲ್ಲ. ನೋಡೋಣ ಇವಾಗ ಹಾಕಿ ನೋಡೋಣ. ನಾನಂತೂ ಟ್ರೈ ಮಾಡಿದ್ದೀನಿ, ಒಂಚೂರು ಬರೋಲ್ಲ, 100% ಬರೋಲ್ಲ. ಅದು ಇನ್ನೊಂದು ವೈರ್ ರೂಟಿಂಗ್ ಎಲ್ಲ ಚೇಂಜ್ ಮಾಡಬೇಕು. ಓಕೆ ಓಕೆ. ಸೊ ಅದಂದರೆ ನಾನು ನೋಡಿಲ್ಲ ಅಂದರೆ ನಾನು ಹೆಲ್ಮೆಟಲ್ಲಿ ಹಾಕಿದ್ದೀನಿ ನೋಡೋಣ, ಆ ಥರ ಏನಾದ್ರು ನಂದು ಹಾಗೆ ಫಿಕ್ಸ್ ಮಾಡೋಣ. ಆಮೇಲೆ ಯಾರಾದರೂ ಬೆಸ್ಟ್ ಮೈಕ್ ಯಾವುದು ಅಂತ ಕೇಳೋದಿದ್ದರೆ, ಬೆಸ್ಟು ದುಡ್ಡಿದ್ರೆ ರೋಡ್ ಮೈಕ್ ತಗೊಳ್ಳಿ. ಒಂದು ಲೆವೆಲಿಗೆ ಬಜೆಟ್ ಇದ್ದರೆ ಪರ್ಪಲ್ ಬಾಂಡ ತರಿಸಿ, ಯಾರಿಗಾರು ಗೊತ್ತಿರೋರು ಇದ್ದರೆ. ಸೊ ಇವೆರಡೇ ಬೆಸ್ಟ್ ಆಪ್ಷನ್ನು ವಿಂಡ್ ನಾಯ್ಸ್ ಅವಾಯ್ಡ್ ಆಗೋದಕ್ಕೆ. ಆಮೇಲೆ ಹೆಲ್ಮೆಟ್ಟು ಕಮ್ಮಿ ರೇಟಲ್ಲಿ ಬೆಸ್ಟ್ ಅಂದರೆ MT ಸ್ಟಿಂಗರ, ಇನ್ನು ದುಡ್ಡಿದೆ ಅಂದರೆ MT ಟಾರ್ಗೋ ಯಾವ್ದಾದ್ರು ಹೋಗ್ಬೋದು. ಬಟ್ MT ಚೂಸ್ ಮಾಡಿ, ಇಲ್ಲಾಂದರೆ KYT ಈ ಥರ ಚೂಸ್ ಮಾಡಿ. SMK ಐಸರ್ ಇವೆಲ್ಲ ಮೋಟರ್ ಲಾಂಗಿಗೆ ಅಷ್ಟು ಒಳ್ಳೇದಲ್ಲ, ಸ್ವಲ್ಪ ಪ್ಯಾಡಿಂಗ್ ಗ್ಯಾಪ್ ಬಂದೇ ಬರುತ್ತೆ. ಇಷ್ಟೇ ಸೇಫ್ಟಿ ಇಂಪಾರ್ಟೆಂಟ್. ಡಿಪೆಂಡ್ ಅಪಾನ್ ಇನ್ನೊಂದು ಪ್ಯಾಡಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. MT ಇದರಲ್ಲಿ ಒಂದು ಸ್ವಲ್ಪ ಪ್ಯಾಡಿಂಗ್ ಓಕೆ. ಈಗ ನೀವು ಕಾಸು ಕೊಟ್ಟಷ್ಟು ಪ್ಯಾಡಿಂಗ್ ಚೆನ್ನಾಗಿ ಸಿಗುತ್ತೆ ಅಷ್ಟೇ, ಏನಿಲ್ಲ. ಸೊ ಬೆಟರ್ ಚೆನ್ನಾಗಿರೋ ಒಂದ್ಸಲ ಇನ್ವೆಸ್ಟ್ ಮಾಡೋದು ಒಳ್ಳೆ ತಗೊಳ್ಳೋದು. ಒಂದ್ಸಲ ಇನ್ವೆಸ್ಟ್ ಮಾಡೋದು ಆಂಟಿ ಬ್ಯಾಕ್ಟೀರಿಯಲ್ ಪ್ಯಾಡಿಂಗು ಬರುತ್ತೆ, ಅದು ನೋಡ್ಕೊಂಡು ತೊಗೊಬೇಕಷ್ಟೇ. ಸೊ ಇವತ್ತಿನ ವಿಡಿಯೋಗೆ ಇಷ್ಟೇ. ಗೊತ್ತಾಯ್ತು ಅಂದ್ಕೊಳ್ತೀನಿ ಎಕ್ಸಾಸ್ಟ್ ಇದ್ರೆ ಹೆಂಗೆ ಮ್ಯಾನೇಜ್ ಮಾಡೋದು ಅಂತ. ಅಷ್ಟೇ ಸಿಂಪಲ್ಲು, ಏನಿಲ್ಲ. ಅದೇನು ಬ್ರಹ್ಮಾಸ್ತ್ರ ಅವೇನಲ್ಲ, ಜಸ್ಟ್ ನಿಮ್ಮ ಪಾಡೆ ನೀವಿರಿ, ಜಾಸ್ತಿ ಎಲ್ಲ. ನಾನು ಕೇಳಬೇಕು, ನಿನ್ನೆ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಯಾವುದೋ ಹುಡುಗಿ ವಾಯ್ಸ್ ಬಂತಲ್ಲ, ಇಬ್ರು ಫ್ರೆಂಡ್ ಬ್ರೋ, ಕಾಲೇಜ್ ಫ್ರೆಂಡ್. ಈ ಕಾಲೇಜಲ್ಲಿ ಇವಾಗ ನಿಮ್ಮೊಂದು ಗ್ಯಾಂಗ್ ಇದೆ ಅಂದರೆ ಗರ್ಲ್ಸ್ ಇರ್ತಾರೆ. ಇಲ್ಲ ಕಮೆಂಟು ನನಗೆ ಗೊತ್ತಾಯ್ತು, ನಾನು ರಿಪ್ಲೈ ಮಾಡ್ತೀನಿ ಅಂತ. ಈಗ ಒಂದು ಕಾಲೇಜಲ್ಲಿ ಗ್ಯಾಂಗ್ ಇದೆ ಅಂದರೆ ಒಂದು 20-25 ಒಂದು 15 ಜನ ಗ್ಯಾಂಗ್ ಇದ್ದಾರೆ ಅಂದರೆ ಒಂದು 4-5 ಜನ ಹುಡುಗಿರು ಇರ್ತಾರೆ, ಇನ್ನು 11 ಜನ ಹುಡುಗರು ಇರ್ತಾರೆ. ಗೊತ್ತಿಲ್ಲ ಬ್ರೋ, ನಾನು ಕೇಳಿದ್ದಷ್ಟೇ. ನಿನ್ಗೆ ಯಾರು ಫ್ರೆಂಡ್ ಆಯ್ತಾ? ಇವಾಗ ಅವರು ನಾರ್ಮಲ್ ಕ್ಯಾಮ್ರಾ ಮುಂದೆ ಬರಕ್ಕೆ ಇಷ್ಟ ಇದ್ರೆ ನಮ್ಗೇನಿಲ್ಲ, ನಾವು ತೋರಿಸ್ತೀವಿ. ಅವರಿಗೆ ಇಷ್ಟ ಇರಲ್ಲ, ಶೈ ಫೀಲ್ ಮಾಡ್ತಾ ಇರ್ತಾರೆ. ಆಮೇಲೆ ಅಕಸ್ಮಾತ್ ಒಂಚೂರು ವಿಡಿಯೋದಲ್ಲಿ ಬಂದು ತೋರಿಸ್ತಾರಲ್ಲ, ಯಾರು ಹೇಳಿದ್ರು ಕೇಳಿ ಕೇಳಿ, ಅವ್ರು ಬರ್ತಾರಲ್ಲ ವಿಡಿಯೋದಲ್ಲಿ ನಿಜವಾಗ್ಲೂ ಕಣ್ಣು ಹೊಡಿತಾರೆ. ಈಗ ಹೇಳಿ ಬರ್ತಾರಲ್ಲ ನೋಡು, ಅವ್ರಿಗೆ ಶೈ ಫೀಲ್ ಮಾಡ್ತಾರೆ. ಅದು
ಬರೋದಿರಲಿ ಒಂಚೂರು ಅವ್ರು ಕ್ಲಿಪ್ ಬಂದ್ರು ವಿಡಿಯೋ ಡಿಲೀಟ್ ಮಾಡೋ ಅಂತಾರೆ ನನಗೆ ಕ್ಲಾಸಲ್ಲಿ ಬಂದು. ಸೊ ಅವೆಲ್ಲ ಕರೆಕ್ಟ್ ಆಗೋದು ಅಂದ್ಬಿಟ್ಟು ಹಾಕಲ್ಲ. ಎಲ್ಲ ಸಖತ್ ಓಡ್ಬಿಡ್ತಾವೆ. ಇಲ್ಲ ಅವ್ರಿಗೆ ಅರ್ಥ ಆಗುತ್ತೆ. ಒಂದ್ ದಿವಸ ಗೊತ್ತಾಯ್ತಲ್ಲ, ಇರ್ಲಿಲ್ಲ ಮಗ, ನಾನು ನಿನ್ನೆ ಹಾಕೊಂಡ್ ಬಂದಿರೋದು. ನನಗೆ ನಮ್ಮ ಕ್ಲಾಸ್ ಗರ್ಲ್ಸ್ ಏನೋ ಬ್ಲಾಗಲ್ಲಿ ಬಂದ್ರೆ ನನಗೆ ಇನ್ನೂ ಒಳ್ಳೇದು. ನನ್ನ ಪಾಯಿಂಟ್ ಆಫ್ ವ್ಯೂ ಯೋಚನೆ ಮಾಡಿದ್ರೆ ಜಾಸ್ತಿ ಜನ ಬಂದು ನೋಡ್ತಾರೆ, ನನಗೆ ಇನ್ನೂ ಖುಷಿ ಆಗುತ್ತೆ. ಜಾಸ್ತಿ ಚೆನ್ನಾಗಿ ರೀಚ್ ಆದರೆ ಅವ್ರು ವಿಡಿಯೋ ಡಿಲೀಟ್ ಮಾಡೋದು ಇನ್ನೇನು ಇರೋದು ಹೋಗ್ತಾರೆ ಅಂತ ನನ್ನ ಅಷ್ಟೇ. ಯಾವ ಹೊತ್ತದಲ್ಲಿ ಯಾವ ಹೋಯ್ತು ಯಾರಿಗೆ ಗೊತ್ತು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನೀವೇ ನಮ್ಮ ಚಾನಲ್ ಹೊಸಬಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಕ್ರೇಜಿ ಕಂಟೆಂಟ್ ಬರುತ್ತೆ. ಇವಾಗ ಇಲ್ಲಿ ಏನೋ ಸ್ವಲ್ಪ ರೆಡಿ ಆಗ್ತಿದೆ, ನಾಳೆ ನಾಡಿದ್ದು ರೈಡ್ಸಲ್ಲಿ ನೋಡ್ತೀರಾ. ಸದ್ಯಕ್ಕೆ ವಿನ್ನ ಸ್ಟಾರ್ಟ್ ಆದರೆ ಸಾಕು. ಅಭಿಷೇಕ್ ಬ್ರೋನ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀರಾ ಅಂದ್ರೆ ಹೋಗಿ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, AG Vlogs ಅಂತ ID. ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡೋದು ಬಾಮಿಶ್ ಬೇಕರ್ ಅಂತ ಹೇಳಿ ನಮ್ಮ ಬಾಲ್ಸಿನ ಹೊರಗಡೆ ಇರ್ತಿದೆ. ಡಾಲ್ಫಿನಿ ಜಾಸ್ತಿ ಫಾಲೋವರ್ಸ್ ಬೇಕು. ಇವತ್ತು 15 ರೂಪಾಯಿ ಕಟಿಂಗ್ ಒಂದು ವಿಡಿಯೋ ಹಾಕ್ತೇನೆ ನೋಡ್ರಿ. 15 ರೂಪಾಯಿ ಕಟಿಂಗ್ ಮಾಡಿಸೋ. 15 ರೂಪಾಯಿ ಕಟಿಂಗ್ ನಾನಲ್ಲ ಒಬ್ಬರು, ಆಯ್ತಾ? ಇವ್ನು ಮಾಡ್ಸೋನೆ ಇವಾಗ ನೋಡ್ರಿ, ಈ ಕಡೆ 15 ರೂಪಾಯಿ ಮೇಲ್ಗಡೆ. ಸೊ ನಾಳೆ ಗಿವ್ ಅವೇ ಯಾವ ಅಂತ ಕೇಳ್ತಾ ಇದ್ರಿ. ಅಭಿಷೇಕ್ ಬ್ರೋನ್ ಮಾಡ್ತಾರೆ ಅವ್ರು ಬಿಡಿ. ನಮ್ಮದು ನಾಳೆ ಸಂಜೆ ಅಷ್ಟು ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕ್ತೀನಿ. ಗಿವ್ ಅವೇ ಪೋಸ್ಟು, ಹೆಲ್ಮೆಟ್ ಗಿವ್ ಅವೇ ಬರುತ್ತೆ ಸದ್ಯದ್ರಲ್ಲೇ. ಅದು ಬ್ರ್ಯಾಂಡ್ ನ್ಯೂ ಹೆಲ್ಮೆಟ್ SMK. ನಮಗಂತೂ ಯಾರು ಕೊಡಲಿಲ್ಲ, ನಾವು ಕೊಡ್ತಿದ್ದೀವಿ, ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್.